ಹಲೋ ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಸುದರ್ಶನ್ ಆಗಿ, ನೀವು ನೋಡ್ತೀರಾ ಟೆಕ್ನಿಕಲ್ ಅಂತಮ್ಮ. ಸೊ ಹೊಸ ವಾಲ್ಪೇಪರ್ ಸೆಟ್ ಮಾಡಿದ್ದೀನಿ. ಸೊ ವಾಲ್ಪೇಪರ್ ಹೆಂಗಿದೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ ನನಗೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಹೆಸರಿದೆ ರಿಂಗ್ಟೋನ್ ಹೇಗೆ ಮಾಡ್ಬೇಕಂತ ತೋರಿಸ್ಕೊಡ್ತೀನಿ. ಸೊ ನೀವು ಇನ್ನೂ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬಾಜು ಒಂದು ಗಂಟೆ ಐಕಾನ್ ಇರುತ್ತೆ, ಅದನ್ನು ಒತ್ತಿ. ಸೊ ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ. ಒಳ್ಳೆ ಟೆಕ್ ಹಾಗೂ ಕನ್ನಡದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಬಾಜು ಇರೋ ಗಂಟೆಯನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತದೆ. ಸೊ ಗೈಸ್, ನಾನು ಆ್ಯಕ್ಚುಲಿ ಒಂದು ಹಳಿ ವಿಡಿಯೋ ಮಾಡಿದ್ದೆ. ಆಮೇಲೆ ನಂಗೆ ಗೊತ್ತಾಯಿತು ಆ್ಯಕ್ಚುಲಿ ಅದರಲ್ಲಿ ವಿಡಿಯೋಲಿ ಡಿಸ್ಪ್ಲೇ ಕರೆಕ್ಟಾಗಿ ಫ್ರೇಮ್ ಸೆಟ್ ಆಗಿಲ್ಲ ಅಂತ. ಸೊ ಅದೇ ವಿಡಿಯೋನ ನಾನು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನಿಮಗೆ. ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಪ್ಲೇಸ್ಟೋರಲ್ಲಿ ಹೋಗ್ಬೇಕು. ಪ್ಲೇಸ್ಟೋರಲ್ಲಿ ಹೋಗಿ ಮೈ ನೇಮ್ ರಿಂಗ್ಟೋನ್ ಅಂತೇಳಿ ಡೌನ್ಲೋಡ್ ಮಾಡಬೇಕು. ಸೊ ಇದರ ವಿಡಿಯೋ ಏನಿದೆ, ನನ್ನ ಈ ಆ್ಯಪ್ಲಿಕೇಶನ್ ಲಿಂಕ್ ಇದೆ, ಡೈರೆಕ್ಟ್ ಲಿಂಕ್ ಡೆಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆದರೂ ಒಂದು ತೋರಿಸ್ತೀನಿ. ಮೈ ನೇಮ್ ರಿಂಗ್ಟೋನ್ ಅಂತ ಸರ್ಚ್ ಮಾಡಿದ್ಮೇಲೆ ಇಲ್ಲಿ ಪರ್ಪಲ್ ಕಲರ್ದಿದೆ ನೋಡಿ, 4.2 ರೇಟಿಂಗ್ ಇದೆ. ಇದನ್ನು ಕ್ಲಿಕ್ ಮಾಡಬೇಕು ನೀವು. ಇದಲ್ಲ, ಸಾರಿ, ಇದರ ಕೆಳಗಿರೋದು. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೇಕು ನೀವು. ಸೊ ಇನ್ಸ್ಟಾಲ್ ಮಾಡಿ ಓಪನ್ ಮಾಡಬೇಕು. ಸೊ ಇನ್ಸ್ಟಾಲ್ ಆಗ್ತಾ ಇದೆ. 50,000 ಡೌನ್ಲೋಡ್ಸ್ ಇದೆ ಮತ್ತು 4.2 ರೇಟಿಂಗ್ ಇದೆ. ಸೊ ತುಂಬ ಚೆನ್ನಾಗಿದೆ ರೇಟಿಂಗ್. ಆ್ಯಕ್ಚುಲಿ 4 ಮೇಲೆ ಇರಬೇಕು. ಸೊ ಇನ್ಸ್ಟಾಲ್ ಆದಮೇಲೆ ಇದನ್ನು ಓಪನ್ ಮಾಡಬೇಕು. ಓಪನ್ ಮಾಡಿದ ಮೇಲೆ ಈ ಥರ ಲೋಗೋ ಬರುತ್ತೆ ನಿಮಗೆ. ಲೋಗೋ ಬಂದು ಲೋಡ್ ಆಗುತ್ತೆ. ಲೋಡ್ ಆದಮೇಲೆ ಇಲ್ಲಿ ಕ್ರಿಯೇಟ್ ನ್ಯೂ ಅಂತ ಇದೆಯಲ್ಲ, ಕ್ರಿಯೇಟ್ ನ್ಯೂ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಹಾಗೆ ಇಲ್ಲಿ ನೀವು ಆ್ಯಡ್ ಪ್ರಿಫಿಕ್ಸ್ ಅಂತ ಹೇಳಿ ಪ್ರಿಫಿಕ್ಸನ್ನು ಆ್ಯಡ್ ಮಾಡ್ಬೋದು. ಹೇ ಹಾಯ್ ಮಿಸ್ಟರ್ ಅಂತ ಹೇಳಿ ನಾನು ಡಾಕ್ಟರ್ ಸೆಟ್ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಡಾಕ್ಟ್ರನ್ನೆಲ್ಲ ತೊಗೊಳ್ಳಿ ಜಸ್ಟ್ ಇದಕ್ಕೆ ಸೆಟ್ ಮಾಡ್ತಿರ್ಬೋದು. ಡಾಕ್ಟರ್ ಅಂತ ಸೆಟ್ ಮಾಡಿ ಇಲ್ಲಿ ನನ್ನ ಹೆಸರು ಹಾಕ್ತೀನಿ, ಸುದರ್ಶನ್ ಅಂತ ಹೇಳಿ. ನೀವು ವಾಲ್ಯೂಮ್ ಕಂಟ್ರೋಲ್ ಕೂಡ ಮಾಡ್ಬೋದು. ಅದನ್ನು ನಾನು ವಾಲ್ಯೂಮ್ 100% ಇಡೋದು ಯಾವಾಗಲೂ. ಮತ್ತು ಇನ್ನೊಂದು ಬೆಸ್ಟ್ ಥಿಂಗ್ ಏನಂದರೆ, ನಿಮ್ಗೆ ಏನು ಟೆಕ್ಸ್ಟ್ ಬರಬೇಕಲ್ಲ ಹೊರಗೆ ಫೋನ್ ಮಾಡುವಾಗ ಏನು ಬರಬೇಕು, ಫೋನ್ ಇಸ್ ರಿಂಗಿಂಗ್ ಅಂತ, ಅದನ್ನು ಕೂಡ ಇಲ್ಲಿ ಸೆಟ್ ಮಾಡ್ಬೋದು. ಆ್ಯಡ್ ಪೋಸ್ಟ್ ಫಿಕ್ಸ್ ಅಂತ ಇದೆ ಇಲ್ಲಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಯಾವ್ದು ಬೇಕಲ್ಲ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಪ್ಲೀಸ್ ಪಿಕಪ್ ಕಾಲ್ ಅಂತ ಇದೆ, ಇದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಪ್ಲೇ ಬಟನ್ ಇದೆ ಅಲ್ಲ, ಪ್ಲೇ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಡಾಕ್ಟರ್ ಸುದರ್ಶನ್ ಪ್ಲೀಸ್ ಪಿಕಪ್ ಕಾಲ್. ಸೊ ನೋಡಿರ್ಬೋದು. ಈಗ ನಾನು ಚೇಂಜ್ ಕೂಡ ಮಾಡ್ಬೋದು. ಡಾಕ್ಟರ್ ಅಂತ ಇದೆ, ಡಾಕ್ಟರ್ ಅಂತ ತೆಗೆದು ಬೇರೆ ಏನು ಬೇಕೋ ಅದನ್ನು ಎಕ್ಸ್ಕ್ಯೂಸ್ ಮೀ ಅಂತ ಹಾಕ್ತೀನಿ. ಪೋಸ್ಟ್ ಫಿಕ್ಸ್ ಕೂಡ ಚೇಂಜ್ ಮಾಡ್ತೀನಿ. ಇವಾಗ ನಾನು ಪೋಸ್ಟ್ ಫಿಕ್ಸ್ ಏನಿದೆ, ಪ್ಲೀಸ್ ಪಿಕಪ್ ದ ಕಾಲ್ ಇದೆ, ಯುವರ್ ಫೋನ್ ಇಸ್ ರಿಂಗಿಂಗ್ ಅಂತ ಸೆಟ್ ಮಾಡ್ತೀನಿ ಇವಾಗ. ಹಾಗೆ ನೇಮ್ ಕೂಡ ಚೇಂಜ್ ಮಾಡ್ತೀನಿ, AVD ಅಂತ ಇಡ್ತೀನಿ. ಸೊ ಪ್ಲೇ ಮಾಡಿ ನೋಡಿ. Excuse me, your phone is ringing. Please answer the phone. AVD ಆದಮೇಲೆ ಗೇಲ್ ಅಂತ ಇಡ್ತೀನಿ ಇವಾಗ. ಪೋಸ್ಟ್ ಫಿಕ್ಸ್ ಸೆಟ್ ಮಾಡಿ someone is calling ಅಂತ ಇಟ್ಟು ಪ್ಲೇ ಮಾಡಿ. Excuse me, Gala, someone is calling you. Take your phone. ಸೊ ನೀವು ನೋಡಿರ್ಬೋದು ಈಗ ಹೇಗೆ ಇದು ಆಗ್ಬೋದು ಅಂತ. ಸೊ ನೀವು ಏನನ್ನ ಸೆಟ್ ಮಾಡ್ತೀರಾ ಅದನ್ನು ಇದು ಆಗುತ್ತೆ. ಸೊ ಇನ್ನೊಂದು ಟ್ರೈ ಮಾಡಿ ತೋರಿಸ್ತೀನಿ, ಯುವರ್ ಫೋನ್ ಇದೆ ಅಂತ. ಇದು ಚೇಂಜ್ ಮಾಡಿ ಮತ್ತೆ ನಾನು ನೆಕ್ಸ್ಟ್ ಬ್ಯಾಕಾಗಿ ಇಡ್ತೀನಿ, ಸುದರ್ಶನ್ ಅಂತ. ಇದು ಎಕ್ಸ್ಕ್ಯೂಸ್ ಮೀ ಅಂತ ಚೇಂಜ್ ಮಾಡಿ ಡಿಯರ್ ಅಂತ ಇದೆ, ಡಿಯರ್ ಅಂತ ಸೆಟ್ ಮಾಡ್ತೀನಿ. ಡಿಯರ್ ಸೆಟ್ ಮಾಡಿದ್ಮೇಲೆ ಪ್ಲೇ. Dear Sudarshan, your phone is ringing. Please take a look. ಸೊ ನೀವು ನೋಡಿರ್ಬೋದು ಹೇಗೆ ಮಾಡ್ಬೋದು ಅಂತ. ಇದನ್ನು ಸೇವ್ ಹೇಗೆ ಮಾಡ್ಬೇಕಂದ್ರೆ ಇಲ್ಲಿ ಸೇವ್ ಬಟನ್ ಇದೆ, ಆರೆಂಜ್ ಕಲರ್ ನೋಡ್ತಿರ್ಬೋದು. ಇದ್ರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಬೇಕು, ಸೇವ್ ಅಂತ ಹೇಳಿ. ಸೊ ಸ್ವಲ್ಪ ಲೋಡ್ ಆಗುತ್ತೆ, ಯಾಕಂದರೆ ರೆಂಡರ್ ಆಗಬೇಕು. ಇದು ಅಪ್ಲಿಕೇಶನ್ ಫ್ರೀ ಇದೆ. ಫ್ರೀ ಅಪ್ಲಿಕೇಶನ್ ಇರೋದ್ರಿಂದ ಸ್ವಲ್ಪ ಆ್ಯಡ್ಗಳು ಬರ್ತವೆ. ನೀವೇನಾದರೂ ಆ್ಯಡ್ ಬರಬಾರ್ದು ಅಂದರೆ ಇಂಟರ್ನೆಟನ್ನು ಆಫ್ ಮಾಡಿ ಇದನ್ನು ಓಪನ್ ಮಾಡಬೇಕು. ಸೊ ಇಲ್ಲಿ ಸೇವ್ ಏನಿದೆ Dear Sudarshan, your phone is ringing. Please take a look. ಸೊ 2 ಸೆಕೆಂಡಿನ ರಿಂಗ್ಟೋನ್ ಇದೆ, ಇದು ಸೇವ್ ಆಗಿದೆ. ಇವಾಗ ನಿಮ್ಗೆ ಏನಾದ್ರು ರಿಂಗ್ಟೋನ್ ಸೆಟ್ ಮಾಡೋದು ಇದರಲ್ಲಿ ಕೆಳಗೆ ಆರೆಂಜ್ ಸೆಟ್ ಆಸ್ ರಿಂಗ್ಟೋನ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ರಿಂಗ್ಟೋನ್ ಆಗಿ ಸೆಟ್ ಮಾಡ್ಬೋದು. ಇದನ್ನು ನೀವು ಲಾಂಗ್ ಪ್ರೆಸ್ ಮಾಡಿದರೆ ಸೆಟ್ ಆಸ್ ಡಿಫಾಲ್ಟ್ ರಿಂಗ್ಟೋನ್ ಅಸೈನ್ ಟು ಕಾಂಟ್ಯಾಕ್ಟ್. ಅಸೈನ್ ಟು ಕಾಂಟ್ಯಾಕ್ಟ್ ಅಂದರೆ ಜಸ್ಟ್ ನೀವು ಒಂದೇ ಕಾಂಟ್ಯಾಕ್ಟಿಗೆ ನಿಮ್ಮ ರಿಂಗ್ಟೋನನ್ನು ಸೆಟ್ ಮಾಡಿರ್ಬೋದು. ಸೊ ನಾನು ಈ ವಿಡಿಯೋ ಮಾಡಿದ ಕಾರಣ ಏನಂದರೆ, ನಾನು ಆ್ಯಕ್ಚುಲಿ ಒಂದು ಲಾಸ್ಟ್ ವಿಡಿಯೋ ಮಾಡಿದ್ದೆ ಇದ್ರ ಬಗ್ಗೆನೇ, ರಿಂಗ್ಟೋನ್ ಬಗ್ಗೆನೇ. ಆದರೆ ನಂಗೆ ಇವಾಗ ನೋಡಿದ್ದು ಅದು ಆ್ಯಕ್ಚುಲಿ ಅದು ಡಿಸ್ಪ್ಲೇನೇ ಬಂದಿಲ್ಲ, ಏನು ಡಿಸ್ಪ್ಲೇ ಕಾಣ್ತಾ ಇಲ್ಲ, ಬರೀ ಮೊಬೈಲ್ ಕಾಣ್ತಾ ಇದೆ ಅಂತ.
ಸೊ ಈ ವಿಡಿಯೋ ಮತ್ತೆ ಮಾಡ್ತಿರ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಮ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಹೀಗೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಬಾಯ್.